ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದು ಎಂಬ ಗಾದೆ ಅಕ್ಷರ ಸಹ ಸುಳ್ಳಲ್ಲ ತಾಯಿಯ ಮಡಿಲು ಹೊಂಗೆಯ ನೆರಳು ಎನ್ನುವ ಮಾತಿದೆ ಅದರ ಅರ್ಥ ತಾಯಿಯ ಮಡಿಲಂತೆಯೇ ಹೊಂಗೆಯ ಮರದ ನೆರಳು ನೆಮ್ಮದಿ ನೀಡುತ್ತದೆ ಎಂದು ಅಂತಹ ಹೊಂಗೆ ಮರ ಕೇವಲ ನೆರಳಿಗೆ ಮಾತ್ರವಲ್ಲದೆ ಎಷ್ಟೋ ರೋಗಗಳಿಗೆ ರಾಮಬಾಣ ಹೊಂಗೆ ಮರದ ಉಪಯೋಗಗಳನ್ನು ತಿಳಿಯೋಣ ಬೇಸಿಗೆಯ ಬಿಸಿಲಿನ ತಾಪ ತಾರಕಕ್ಕೆ ಏರುತ್ತದೆ ಇಂತಹ ಹೊತ್ತಿನಲ್ಲಿ ಎಲ್ಲಿಯಾದರೂ ಹೊಂಗೆ ಮರ ಸಿಕ್ಕಿದರೆ ಆರಾಮವಾಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಹೋಗಬಹುದು ಎನ್ನುವುದು ಕೆಲವರ ಅನಿಸಿಕೆ ಅಷ್ಟರ ಮಟ್ಟಿಗೆ ಹೊಂಗೆ ಮರ ನಮ್ಮ ಜೀವನದಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ ಎಷ್ಟೇ ಬಿಸಿಲಿದ್ದರೂ ಸಹ ಹೊಂಗೆ ಮರದ ನೆರಳು ತಂಪಾಗಿಯೇ ಇರುತ್ತದೆ ಇಂಥ ಮರ ಬಹು ಉಪಯೋಗಿ ಎಂಬುದು ಹಲವಾರು ಜನರಿಗೆ ತಿಳಿಯದ ವಿಷಯ ಇದರಿಂದ ಹಲವಾರು ಕಾಯಿಲೆಗಳನ್ನು ಗುಣಪಡಿಸಬಹುದು ಹೊಂಗೆ ಮರದ ಕಡ್ಡಿಯನ್ನು ಜಗಿದು ಹಲ್ಲು ಉಜ್ಜಿದರೆ ಹಲ್ಲುಗಳು ಆರೋಗ್ಯಕರವಾಗಿರುತ್ತವೆ ಜೊತೆಗೆ ಒಸಡಿನ ಆರೋಗ್ಯ ಸಹ ಚೆನ್ನಾಗಿರುತ್ತದೆ ಮತ್ತು ಕೀಟಾಣುಗಳು ನಾಶವಾಗಿ ಬಾಯಿಯಿಂದ ಬರುವ ದುರ್ಗಂಧ ಸಹ ಕಡಿಮೆಯಾಗುತ್ತದೆ ಅಲ್ಲದೆ ಹೊಂಗೆ ಮರದ ಎಲೆಗಳನ್ನು ನಿಯಮಿತವಾಗಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಹೊಂಗೆ ಎಲೆಯ ಕಷಾಯವನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಕುಡಿಯುವುದರಿಂದ ಮಧುಮೇಹ ನಿಯಂತ್ರಣ ಒಂಗೆ ಎಲೆಗಳನ್ನು ಒಣಗಿಸಿ ಅದರ ಜೊತೆಗೆ ಆಗಲಕಾಯಿ ಹಾಗೂ ನೇರಳೆ ಬೀಜವನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಒಣಗಿಸಿ ಪುಡಿ ಮಾಡಿಟ್ಟುಕೊಂಡು ನೀರಿನಲ್ಲಿ ಬೆರೆಸಿ ಕುಡಿಯುವುದರಿಂದಲೂ ಸಹ ಸಕ್ಕರೆಯ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತದೆ ಜೇನುಳು ಅಥವಾ ಇನ್ಯಾವುದೇ ರೀತಿಯ ಹುಳ ಉಪ್ಪಟೆ ಕಚ್ಚಿದಾಗ ಆ ಜಾಗಕ್ಕೆ ಒಂಗೆ ಎಣ್ಣೆಯನ್ನು ಹಚ್ಚುವುದರಿಂದ ನೋವು ಕಡಿಮೆಯಾಗಿ ಗಾಯ ಸಹ ಬೇಗನೆ ಕಡಿಮೆಯಾಗುತ್ತದೆ ಕೈಕಾಲು ಹಾಗೂ ಕೀಲು ನೋವುಗಳಿದ್ದರೂ ಸಹ ಒಂಗೆ ಎಣ್ಣೆಯಿಂದ ಪರಿಹಾರ ಸಿಗುತ್ತದೆ ಒಂದು ಚಮಚ ವಂಗೆ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಸೇರಿಸಿ ಎಣ್ಣೆ ತಣಿದ ನಂತರ ಆ ಎಣ್ಣೆಯನ್ನು ಹಚ್ಚುವುದರಿಂದಲೂ ನೋವು ಶಮನವಾಗುತ್ತದೆ ಅಲ್ಲದೆ ಹೊಂಗೆ ಮರದ ಎಲೆಯು ಜ್ವರಕ್ಕೂ ಸಹ ಪರಿಹಾರ ಗಜಕರ್ಣ ಕಜ್ಜಿ ತುರಿಕೆ ಚರ್ಮದ ಯಾವುದೇ ಸಮಸ್ಯೆಗಳಿದ್ದರೂ ಸಹ ಒಂಗೆ ಮರದ ಎಲೆಗಳನ್ನು ಚೆನ್ನಾಗಿ ರುಬ್ಬಿ ಅದನ್ನು ಹಚ್ಚುವುದರಿಂದಲೂ ಸಹ ಚರ್ಮರೋಗಗಳ ನಿವಾರಣೆಯಾಗುತ್ತದೆ